ಹಾಯ್ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಇನ್ನೊಂದು ವಿಡಿಯೋಗೆ, ಇನ್ನೊಂದು ಅನ್ಬಾಕ್ಸಿಂಗ್ ವಿಡಿಯೋಗೆ. ಈ ಒಂದು ವಿಡಿಯೋದಲ್ಲಿ 2 ಐಟಮ್ಗಳ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಒಂದು ಲ್ಯಾಪ್ಟಾಪ್ ಆ್ಯಕ್ಸೆಸರೀಸ್. ಬಟ್ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮಿಂದ ಮೊದಲನೇ ಐಟಮಿನ ಅನ್ಬಾಕ್ಸಿಂಗ್ ವಿಡಿಯೋ ರೆಕಾರ್ಡ್ ಆಗಿರಲಿಲ್ಲ. ಸೊ ಆ ಒಂದು ವಿಡಿಯೋ ಅನ್ಬಾಕ್ಸಿಂಗ್ ಇಲ್ಲ, ಡೈರೆಕ್ಟ್ ಈ ಒಂದು ಪ್ರಾಡಕ್ಟ್ನೇ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಪ್ರಾಡಕ್ಟ್ ಬಂದು ಕೀಬೋರ್ಡ್ ಆ್ಯಂಡ್ ಮೌಸ್ ಗೈಸ್, ಬ್ಲೂಟೂತ್ ಕನೆಕ್ಟೆಡ್ ಕೀಬೋರ್ಡ್ ಆ್ಯಂಡ್ ಮೌಸ್, ಲಾಜಿಟೆಕ್ ಕಂಪ್ನಿಯ ಈ ಒಂದು ಐಟಮ್. ಸೊ ನೀವಿಲ್ಲಿ ನೋಡ್ತಿರ್ಬೋದು, ಬ್ಲ್ಯಾಕ್ ಆ್ಯಂಡ್ ಯೆಲ್ಲೋ ಕಲರಿನ ಈ ಒಂದು ಕೀಬೋರ್ಡ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಒಂದು ಕಾಂಪ್ಯಾಕ್ಟೆಡ್ ಕೀಬೋರ್ಡ್ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಪ್ಯಾಕಲ್ಲಿ 2 ಸೆಟ್ ಆಫ್ ಸೆಲ್ಸ್ ಕೊಟ್ಟಿರ್ತಾರೆ. ಸೊ ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು, ಬಿಕಾಸ್ ನಾವು ಹೊರಗೆ ಹೋಗಿ ತಗೊಳ್ಳೋವಂಥ ಸೀನ್ ಇರೋದಿಲ್ಲ. ಸೊ ಈ ಒಂದು ಮೌಸ್ ಮತ್ತು ಕೀಬೋರ್ಡ್ಗೆ ಬರುವಂಥ ಬ್ಲೂಟೂತ್ ಕನೆಕ್ಟಿಂಗ್ ಪಿನ್ ಒಂದೇ ಆಗಿರುತ್ತೆ. ಸೊ ನಾನು ಈ ಒಂದು ಪ್ರಾಡಕ್ಟ್ನ ಬೈ ಮಾಡೋದಕ್ಕೆ ರೀಸನ್ ಕೂಡ ಅದೇ. ಆ್ಯಕ್ಚುಲಿ ನನ್ನ ಮಾನಿಟರ್ ತೊಗೊಂಡಿರೋದ್ರಿಂದ ನನ್ನ ಏನು ಲ್ಯಾಪ್ಟಾಪ್ ಏನಿದೆ ಅದು ಸೈಡ್ಗೆ ಹೋಗ್ಬಿಡುತ್ತೆ. ಕೀಬೋರ್ಡ್ ಆಗಲಿ ಮೌಸ್ ಆಗಲಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಆಗಿದ್ದಾಗ ನಾನು ವೈರ್ಡ್ ಕೀಬೋರ್ಡ್ ತೊಗೊಳೋದಕ್ಕೂ ಆಗಲ್ಲ. ಇವನ್ ತೊಗೋಬೋದು, ಬಟ್ ಹಾಗೇನು ಮೌಸ್ದೊಂದು ವಯರು, ಕೀಬೋರ್ಡ್ದೊಂದು ವಯರ್ ಅಂದರೆ ಟೇಬಲ್ ಫುಲ್ ಆಫ್ ವಯರ್ಸೇ ಇರುತ್ತೆ. ಜೊತೆಗೆ ನನ್ನ ಲ್ಯಾಪ್ಟಾಪಲ್ಲಿರೋದು ಬರೀ 3 USB ಸ್ಲಾಟ್ಸ್ಗಳು. ಸೊ 2 ಅದರಲ್ಲೇ ಫಿಲ್ ಆಗೋಗುತ್ತೆ. ಬೇರೆ ನನ್ನ ಪೆನ್ ಡ್ರೈವ್ ಆಗಿರಲಿ, ಬೇರೆ ಹಾರ್ಡ್ ಡಿಸ್ಕ್ ಏನೇ ಕೂಡ ಕನೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆ ರೀಸನ್ಗೆ ಬ್ಲೂಟೂತ್ ಈಸ್ ಬೆಟರ್ ಅನ್ನಿಸ್ತು. ಸೊ ಹೀಗಿದೆ ಈ ಒಂದು ಕೀಬೋರ್ಡ್ ಆ್ಯಂಡ್ ಮೌಸ್. ಲುಕ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದು ಯೆಲ್ಲೋ ಟೆಕ್ಸ್ಚರ್, ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಸಖತ್ ಇಷ್ಟ ಆಯಿತು ಆ್ಯಕ್ಚುಲಿ. ಕೀಬೋರ್ಡ್ ಆ್ಯಂಡ್ ಮೌಸ್ ವೈಟ್ ವೇರಿಯಂಟಲ್ಲೂ ಕೂಡ ಬರುತ್ತೆ, ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ. ಅಮೆಝಾನಲ್ಲಿ ನೀವು ಚೆಕ್ ಮಾಡ್ಬೋದು. ಬಟ್ ಐ ಥಿಂಕ್ ಇದು ಬೆಟರ್ ಅನ್ನಿಸ್ತು ನನಗೆ, ಈ ಬ್ಲ್ಯಾಕ್ ಆ್ಯಂಡ್ ಯೆಲ್ಲೋ. ಸೊ ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದು, ಸೊ ಇದು ಕೂಡ ಸೇಮ್ ಅದರೊಳಗಡೆ ಅಗೇನ್ ಸ್ಮಾಲ್ ಬಾಕ್ಸ್. ಸೊ ಗೈಸ್, ಇದೊಂದು ಸೆಕೆಂಡ್ ಪ್ರಾಡಕ್ಟ್. ಸೊ ಇದು ಒಂದು ಕೂಲಿಂಗ್ ಫ್ಯಾನ್ ಜೆಬ್ರಾನಿಕ್ಸ್ ಕಂಪ್ನಿಯಿಂದ. ಸೊ ಆ್ಯಕ್ಚುಲಿ ನನಗೆ ಮೈನ್ ಐಟಮ್ ಬೇಕಾಗಿದ್ದಿದ್ದು ಒಂದು ಲ್ಯಾಪ್ಟಾಪ್ಗೆ ನನ್ನ ಸ್ಟ್ಯಾಂಡ್ ಆ್ಯಕ್ಚುಲಿ. ಯಾಕೆಂದರೆ ನನ್ನ ಮಾನಿಟರ್ ಸ್ಕ್ರೀನ್ ಆಲ್ಮೋಸ್ಟ್ ಲೈಕ್ 4 ಇಂಚ್ ಹೈಟಲ್ಲಿದೆ. ನನ್ನ ಲ್ಯಾಪ್ಟಾಪ್ ಸ್ಕ್ರೀನ್ ಕೂಡ ಅಷ್ಟೇ ಮಟ್ಟಿಗಿದ್ರೆ ನನಗೆ ಯೂಸ್ ಮಾಡೋದಕ್ಕೆ ಒಂಥರ ಕಂಫರ್ಟಬಲ್ ಆಗಿರುತ್ತೆ ಅನ್ನಿಸ್ತು. ಬಟ್ ಬರೀ ಸ್ಟ್ಯಾಂಡ್ ತೊಗೊಳೋದಕ್ಕಿಂತ ಈ ಒಂದು ಕೂಲಿಂಗ್ ಫ್ಯಾನ್ ತೊಗೊಂಡ್ರೆ, ಏಕೆಂದರೆ ಇದರ ಕೂಲಿಂಗ್ ಫ್ಯಾನಲ್ಲಿ ಅಗೇನ್ ಒಂದು ಸ್ವಲ್ಪ ಹೈಟ್ ಅಡ್ಜಸ್ಟಬಲ್ ಒಂದು ಹಿಂದೆಗಡೆ ಒಂದು ಕ್ಲಿಪ್ ಇರುತ್ತೆ. ಆ ಒಂದು ಕ್ಲಿಪ್ನ ಓಪನ್ ಮಾಡಿಕೊಂಡು ಎಕ್ಸ್ಟೆಂಡ್ ಮಾಡಿಕೊಂಡ್ರೆ ಆ ಸ್ಟ್ಯಾಂಡ್ ಸ್ವಲ್ಪ ಹೈಟ್ ಆಗುತ್ತೆ. ಸೊ ಹೈಟ್ ಕೂಡ ಆದಂಗೆ ಆಗುತ್ತೆ, ಜೊತೆಗೆ ಒಂದು ಕೂಲಿಂಗ್ ಎಫೆಕ್ಟ್ ಕೂಡ ಕೊಡುತ್ತೆ. ಎಷ್ಟು ಮಟ್ಟಿಗೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ, ಎಷ್ಟು ಮಟ್ಟಿಗೆ ನನ್ನ ಲ್ಯಾಪ್ಟಾಪ್ನ ಕೂಲ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಬಿಕಾಸ್ ನಾನು ಆಲ್ಮೋಸ್ಟ್ ಲೈಕ್ 3D ಸಾಫ್ಟ್ವೇರ್ಸ್ನ ಯೂಸ್ ಮಾಡ್ತಿರ್ತೀನಿ. ಸೊ ಕೂಲಿಂಗ್ ಈಸ್ ವೆರಿ ನೆಸೆಸರಿ ಆ್ಯಕ್ಚುಲಿ ನನ್ನ ಲ್ಯಾಪ್ಟಾಪ್ಗೆ. ಬಟ್ ಅದು ಯಾವ ರೇಂಜಿಗೆ ಎಫೆಕ್ಟ್ ಕೊಡುತ್ತೆ ಗೊತ್ತಿಲ್ಲ. ಸೊ USB ಈ ಥರ ಪ್ಲಗ್ ಮಾಡಿದ ತಕ್ಷಣ ಸೊ 2 ಫ್ಯಾನ್ಗಳಿರುತ್ತೆ ವಿತ್ RGB ಲೈಟ್ಸ್. ಸೊ ಫೀಲ್ ಆ್ಯಕ್ಚುಲಿ ಒಳ್ಳೆ ಗಾಳಿ ಬರ್ತಿತ್ತು. ಗೊತ್ತಿಲ್ಲ ನನಗೆ ಅದು ಯಾವ ಮಟ್ಟಿಗೆ ಅದು ಲ್ಯಾಪ್ಟಾಪ್ಗೆ ಎಫೆಕ್ಟ್ ಕೊಡುತ್ತೆ ಅಂತ. ಬಟ್ ಇಟ್ ಡಸಂಟ್ ಮ್ಯಾಟರ್, ನನಗೆ ಬೇಕಾಗಿದ್ದು ಒಂದೇ ಸ್ಟ್ಯಾಂಡ್, ಅದೊಂದು ಯೂಸ್ ಆಗ್ತಿದೆ ಅಷ್ಟೇ. ಆ್ಯಂಡ್ ಇನ್ನೊಂದು ಗುಡ್ ಥಿಂಗ್ ಏನಂದರೆ, ಆ ಒಂದು ಫ್ಯಾನಿಂದ ಸೌಂಡ್ ಅಂತೂ ಝೀರೋ ಅಂತಲೇ ಅನ್ಬೋದು. ತುಂಬ ಕ್ವೈಟ್ ಆಗಿರುತ್ತೆ. ಸೊ ನನ್ನ ಲ್ಯಾಪ್ಟಾಪ್ ಇನ್ಬಿಲ್ಟ್ ಫ್ಯಾನ್ಗಳೇ ಜೋರಾಗಿ ಸೌಂಡ್ ಮಾಡುತ್ತೆ ಆ್ಯಕ್ಚುಲಿ ರೆಂಡ್ರಿಂಗ್ ಟೈಮಲ್ಲಿ. ಬಟ್ ಈ ಒಂದು ಫ್ಯಾನ್ ಸಮವಟ್ ಬೆಟರ್ ಅನ್ನಿಸ್ತು. ಸೊ ಈ ಒಂದು 2 ಪ್ರಾಡಕ್ಟ್, ಒಂದು ಕೀಬೋರ್ಡ್ ಆ್ಯಂಡ್ ಮೌಸ್ ಬ್ಲೂಟೂತ್ ಕನೆಕ್ಟೆಡ್, ಆ್ಯಂಡ್ ಸೆಕೆಂಡ್ ಒನ್ ಈಸ್ ಈ ಒಂದು ಕೂಲಿಂಗ್ ಫ್ಯಾನ್. ಸೊ ಗೈಸ್, ನನ್ನ ಪ್ರಕಾರ ಈ 2 ಪ್ರಾಡಕ್ಟ್ ಕೂಡ ಔಟ್ ಆಫ್ ಔಟ್ ಅಂತಲೇ ಹೇಳ್ಬೋದು, 5 ಸ್ಟಾರ್ ರೇಟಿಂಗ್. ಸೊ ಆಲ್ಮೋಸ್ಟ್ ಲೈಕ್ ಇದನ್ನು ಬೈ ಮಾಡಿ ನಾನು ಆಲ್ಮೋಸ್ಟ್ 1 ವೀಕ್ ಆದಮೇಲೆ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈವನ್ ನಾವು ನನಗೆ ಯಾವುದು ಕೂಡ ಅಷ್ಟು ಏನು ನೆಗೆಟಿವ್ ಥಿಂಗ್ಸ್ ಕಾಣಿಸಿಲ್ಲ 2ರಲ್ಲೂ ಕೂಡ. ಸೊ ಇಟ್ಸ್ ಗುಡ್ ಥಿಂಗ್ ಅನ್ಬೋದು. ನೀವು ಯಾರಾದರೂ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು ಈ ಒಂದು ಪ್ರಾಡಕ್ಟ್ಸ್ನ. ಸೊ ಗೈಸ್, ಇದು ಈ ಒಂದು ವಿಡಿಯೋ ವಿಶೇಷತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಮತ್ತೆ ಸಿಗೋಣ. ಬಾಯ್.